ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಗ್ರಾಮೀಣ ಪ್ರದೇಶದ ಜನರಿಗೆ ತಲುಪಿಸುವ ಉದ್ದೇಶದೊಂದಿಗೆ ಪ್ರಾರಂಭವಾಗಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮಂಡ್ಯ ಜಿಲ್ಲೆಯ ಮದ್ದೂರು ಪಟ್ಟಣದಲ್ಲಿ ನಿನ್ನೆ ಯಶಸ್ವಿಯಾಗಿ ನಡೆಯಿತು. ಮತ್ತು ಸ್ವಾವಲಂಬಿ ರಾಷ್ಟ್ರನಾಗಿ ಮಾಡುತ್ತೇವೆ. ದೇಶವನ್ನು ರಕ್ಷಿಸುವರನ್ನು ದೂರದರ್ಶನದೊಂದಿಗೆ ಫಲಾನುಭವಿ ಲತಾ, ಕೇಂದ್ರ ಸರ್ಕಾರ ಮಹಿಳಾ ಸಬಲೀಕರಣಕ್ಕೆ ಒತ್ತು ನೀಡಿದ್ದು ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆಯಡಿ ಸಾಲ ಪಡೆದು ಸ್ವ ಉದ್ಯೋಗ ಸ್ಥಾಪಿಸಲು ನೆರವಾಗಿದೆ ಎಂದರು. ಪ್ರಧಾನಮಂತ್ರಿ ಯೋಜನೆಯಿಂದ ತಗೊಂಡಿದ್ರೆ ನಮ್ಗೆ ಅನುಕೂಲ ಆಯಿತು. 106 ಜನ ಮಹಿಳೆಯರಿಗೆ ಕೆಲಸ ಕೊಡೋಕ್ಕೆ ಸಹಾಯ ಆಯಿತು. ಈಗ ಆಲ್ರೆಡಿ 60 ಜನ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಮತ್ತೆ 3 ವರ್ಷದಲ್ಲಿ ತೀರಿಸ್ತೇನೆ ನಾನು, 25 ಲಕ್ಷ. ಇದನ್ನು 3 ವರ್ಷದಲ್ಲಿ ಕಂಪ್ಲೀಟ್ ಮಾಡ್ಬಿಟ್ಟು ಮತ್ತೆ ಜಾಸ್ತಿ ತಗೊಳ್ಳೋಣ ಅಂತ ಹೇಳಿ ಸಹಾಯ ಆಯಿತು. ಮತ್ತೋರ್ವ ಫಲಾನುಭವಿ ಧನಲಕ್ಷ್ಮಿ, ಕೇಂದ್ರದ ಉಜ್ವಲಾ ಯೋಜನೆಯಿಂದ ಉಚಿತವಾಗಿ ಗ್ಯಾಸ್ ಸೌಲಭ್ಯ ದೊರಕಿರುವುದರಿಂದ ಅನುಕೂಲವಾಗಿದೆ ಎಂದು ಹೇಳಿದರು. ತುಂಬಾ ಕಷ್ಟ ಆಗ್ತಾ ಇತ್ತು, ಇವಾಗ ಗ್ಯಾಸ್ ಬಂದಿದೆ, ಮಕ್ಕಳ ಜೊತೆ ಸಮಯ ಕಳೆಯೋಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಮೋದಿ ಸರ್ಕಾರದವರು ಗ್ಯಾಸ್ ಕೊಟ್ಟಿರೋದಕ್ಕೆ ತುಂಬಾ ಧನ್ಯವಾದ. ಎಸ್ಬಿಐ ಬ್ಯಾಂಕಿನ ಆರ್ಥಿಕ ಸಲಹೆಗಾರ ಚಂದ್ರಹಾಸ್, ವಿವಿಧ ಕುಶಲಕರ್ಮಿಗಳಿಗಾಗಿ ಆರಂಭಿಸಲಾಗಿರುವ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಮಹತ್ವದ ಬಗ್ಗೆ ಮಾಹಿತಿ ನೀಡಿದರು. ಮಾಡ್ತಾ ಇರತಕ್ಕಂತ ಸಮಾಜದ ಬಂಧುಗಳು ಈ ತರ 18 ವರ್ಗದ ಜನ ಮತ್ತೆ ಹೂಮಾಲೆಯನ್ನು ಕಟ್ಟಿ ಮಾರಾಟ ಮಾಡ್ತಕ್ಕಂಥವ್ರು, ಈ ರೀತಿ 18 ವರ್ಗದ ಒಂದು ಕುಶಲಕರ್ಮಿಗಳು ಅವರ ಒಂದು ಆರ್ಥಿಕ ಮಟ್ಟ ಸುಧಾರಣೆ ಆಗಬೇಕು ಅನ್ನೋ ಕಾರಣದಿಂದ ಅವರೆಲ್ಲರನ್ನು ಈ ಯೋಜನೆಯಲ್ಲಿ ತಗೊಬಂದಿದ್ದಾರೆ. ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ್, ಕೇಂದ್ರ ಸರ್ಕಾರ ಸಮಾಜದ ಪ್ರತಿಯೊಬ್ಬರಿಗೂ ಅನುಕೂಲವಾಗುವಂತಹ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದು ಜನರು ಇದರ ಪ್ರಯೋಜನ ಪಡೆದು ಅಭಿವೃದ್ಧಿ ಹೊಂದಬೇಕು ಎಂದರು. ಫಾರ್ ಎಕ್ಸಾಂಪಲ್, ಮಂಡ್ಯದಲ್ಲಿ 18 ಲಕ್ಷ ಪಾಪ್ಯುಲೇಷನ್ ಇದ್ದಾರೆ. 18 ಲಕ್ಷದಲ್ಲಿ ಇದು ಸೆಪ್ಟೆಂಬರ್ ಅಂತ್ಯಕ್ಕೆ 9,54,000 ಜನ ಮಾತ್ರ ಮಾಡಿಸಿರೋದಷ್ಟೇ. ಅಂದರೆ ಓನ್ಲಿ 50% ಜನ ಮಾತ್ರ ಮಾಡಿಸಿರೋದು. ದಯವಿಟ್ಟು ನೀವೇ ಮಾಡಿಸಿದ್ರೆ ನಿಮ್ಮ ಅಕ್ಕಪಕ್ಕ ಮನೆಯವ್ರಿಗೆ ಅವ್ರಿಗೆಲ್ಲರಿಗೂ ತಿಳಿಸಿ ಮಾಡಿಸ್ಕೊಳಕ್ಕೆ ಹೇಳಿ.